ನಮ್ಮ ಹೊಸ ಫ್ರೆಂಡು ಬೆಳ್ಳಿ ಅಂತ ಇವಳ ಹೆಸರು. ಸೊ ಸ್ವಾತಿ ಹುಲಿಗೆ 6,500 ಕೊಟ್ಟವ್ರೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ XP ಗರ್ಲ್ಸ್. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ ಅಕ್ಟೋಬರ್ ಫೆಸ್ಟ್ಗೆ. ಸೊ ಆಲ್ರೆಡಿ ನಮಗೆ ಗೊತ್ತಿರೋ ಪ್ರಕಾರ 900 ಮೆಂಬರ್ಸ್ ಆಲ್ರೆಡಿ ಅದಕ್ಕೆ ಜಾಯ್ನ್ ಆಗಿದ್ದಾರಂತೆ. ಸೊ ನಾವು ಹೋಗ್ತಿದ್ದೀವಿ. ನೀವು ನೋಡ್ಬೋದು, ಇಲ್ಲಿದ್ದಾರೆ ಪಯಣ ವಿತ್ ಸ್ವಾತಿ ಅವರು. ಸೊ ಅಲ್ಲಿ ಹರ್ಷ ವಿಡಿಯೋ ಮಾಡ್ತಿದ್ದಾನೆ. ಹರ್ಷದ ಬೈಕ್ ಇಲ್ಲಿದೆ. ಫೈನಲಿ ಸ್ವಾತಿ ಭೀಮ್ ಅಂತ ತಂದಿದ್ದಾರೆ ಇವತ್ತು. ಅದಾದಮೇಲೆ ಇವನು ರಾಹುಲ್ ತೊಗೊತಾ ಇದ್ದಾನೆ GSX, ನಂದು ಇಲ್ಲಿದೆ. ಆ್ಯಂಡ್ ಎಕ್ಸಾಸ್ಟ್ ಹಾಕ್ಸಿದ್ದೀನಿ. ಎಸ್, ಲಿಟಲ್ ಲೌಡ್ ಇದೆ ಎಕ್ಸಾಸ್ಟು, ಬಟ್ ಇಟ್ಸ್ ಓಕೆ. ವಿ ಆರ್ ಗೋಯಿಂಗ್ ನೌ. ಇಟ್ಸ್ 11:25. ಈಗ ಹೊರಡಬೇಕು. ಇಲ್ಲಿಂದ ಒಂದು 2-3 ಇಲ್ಲ 10 ಕಿಲೋಮೀಟರ್ ಒಳಗಿದೆ ಅನ್ಸುತ್ತೆ, ನನಗೂ ಗೊತ್ತಿಲ್ಲ. ಸೊ ಹೊರಡೋಣ. ಎಲ್ಲರೂ ಬರ್ತಾ ಇದ್ದಾರೆ. ಮೋಹನ್ ಅಲ್ಲೇ ಬರ್ತಾರೆ ಡೈರೆಕ್ಟ್ ಆಗಿ. ಗೈಸ್, ಇದು ನಮ್ಮ ಹೊಸ ಫ್ರೆಂಡು ಬೆಳ್ಳಿ ಅಂತ ಇವಳ ಹೆಸರು. ಸೊ ಇವಳು ಹರ್ಷದ್ ಸಬ್ಸ್ಕ್ರೈಬರ್ಸ್ ಒಬ್ರು ಗಿಫ್ಟ್ ಮಾಡಿದ್ದು. ಸೊ ತುಂಬ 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 ತುಂಟಿ ಅವಳು. ಇಷ್ಟೊತ್ತಿಗೂ ಆಟ ಆಡ್ತಿರ್ತಾಳೆ ಅಲ್ಲ ಬೆಳ್ಳಿ? ಹಾಂ. ಸೊ ಇಲ್ಲಿದ್ದಾನೆ ಹರ್ಷ. ಸೊ ಫೆಸ್ಟ್ ಹೆಂಗಿರುತ್ತೆ ಹರ್ಷ? ನೀನು ಹೋಗಿದ್ಯಾ ಎಷ್ಟು ದಿನ? ಚೆನ್ನಾಗಿತ್ತು. ಅವ್ನು ಯಾರೋ ಜಾವಾಲಿ ಎಲ್ಲ ಈವೆಂಟ್ ಬಂದ್ಮೇಲೆ ಅಣ್ಣ ಇರತ್ರ ಹೋಗಿ ಆರಿಸ್ಕೊಡೋಗಿ ಬಿದ್ದ. ಅದೊಂದೇ ನಾವು ನೋಡಿದ್ದು. ಲೈಕ್ ನಾವು ಲಾಸ್ಟ್ ಎಂಡಿಂಗ್ ಮೂಮೆಂಟ್ ಒಂದು ಸ್ವಲ್ಪ ಹೊತ್ತಿತ್ತು ಇವೆಂಟ್, ಅವಾಗ ಚೋಟು ತೊಗೊಂಡೋಗಿದ್ದೆ. ಸೊ ಚೋಟು ಜೊತೆ ಎಲ್ಲರೂ ಫೋಟೋ ಇಟ್ಕೊಂಡು ಒಳ್ಳೆ ಮಜಾ ಇತ್ತು. ರೀಲ್ಸ್ ಕೂಡ ಹಾಕಿದ್ದೆ, ಬನ್ನಿ ಹೆಲ್ಮೆಟ್ ಹಾಕೊಂಡು ಹಿಂಗೆ ಮಾಡ್ಕೊಂಡು ಅದೇ ಇವೆಂಟ್ ಆದಮೇಲೆ. ಸೊ ಈ ಸತಿ ಸೂಪರ್ ವೆಹಿಕಲ್ ಹೋಗ್ತಿದ್ದೀವಿ, ಹೆಂಗಿರುತ್ತೆ ನೋಡೋಣ. ಸೊ ಗೈಸ್, ಇನ್ನೊಂದು ಸ್ಪೆಷಲ್ ಮೆಂಬರ್ ಇದ್ದಾರೆ ಇಲ್ಲಿ ನೋಡಿ. ಇದು ಸ್ವಾತಿ ಅವರದ್ದು ಹುಲಿ. ನೀವು WMD ವಿಡಿಯೋದಲ್ಲಿ ನೋಡಿರ್ತೀರಾ. ಬಟ್ ಸೊ ಸ್ವಾತಿ ಹುಲಿಗೆ 6,500 ಕೊಟ್ಟವ್ರೆ. ಹಿಂಗೆ ಸಖತ್ತಾಗಿದೆ ನೋಡಿ ಗೈಸ್. ಬೆಳ್ಳಿ ಎದ್ರಕೊಂತಾಳೆ ಹುಲಿನ ನೋಡಿದ್ರೆ. ಬೆಳ್ಳಿ ಈ ಸೌಂಡ್ಗೂ ಎದ್ರಕೊಂತಾಳೆ, ಎಲ್ಲದಕ್ಕೂ ಬೆಳ್ಳಿ ಕುಳ್ಳಿ ಎದ್ರಕೊಂತಾಳೆ. ಇಲ್ಲ ಇಲ್ಲ ಇಲ್ಲ, ಅವಂದು ಪ್ರಾಬ್ಲಮ್ ಇಲ್ಲ, ಅವ್ನು ಸ್ವಲ್ಪನೂ ಪ್ರಾಬ್ಲಮ್ ಇಲ್ಲ. ಸಿಗ್ತಾನೆ DB ಕಿಲ್ಲರ್? ಇಲ್ಲ, ಹಾಕಿಲ್ಲ DB ಕಿಲ್ಲರ್. ಗೈಸ್, ಸೌಂಡ್ ಕೇಳ್ತೀರಾ? ಓ ಸಾರಿ, ಕಳ್ಳ ಥರ ಇಲ್ವಾ ಗೈಸ್ ಇವನು? ಸೊ ಗೈಸ್, ನಾವು ಫೈನಲ್ ಆಗಿ ಇಲ್ಲಿಂದ ಹೊರಟಿದ್ದೀವಿ. ಟೈಮ್ ಬಂದುಬಿಟ್ಟು 11:35. ಸೊ ವರ್ಷ ಮತ್ತು ಸ್ವಾತಿ ಬ್ಲೂಟೂತ್ ಹಾಕಿದ್ದಾರೆ, ಏನಕ್ಕೆ ಅಂದರೆ ಪೊಲೀಸ್ ಇದ್ದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಸೊ ಗೈಸ್, ನಾವು ಹೋಗ್ತಾ ಇದ್ದೀವಿ ಈಗ. ಬಟ್ ಗಾಡ್ಗೂಡು ಅಂತ ಐತೆ, ನಮಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಗೈಸ್, ನನಗೆ ಭಯ ಆಗ್ತಿದೆ ಪೊಲೀಸ್ ಇದ್ದರೆ ಅಂತ ಎಲ್ಲದ್ದು. ಐ ಡೋಂಟ್ ನೋ, ಬಟ್ ಮೇ ಬಿ ಇರ್ಬೋದು, ಇಲ್ಲದೇನೂ ಇರ್ಬೋದು. ಬಟ್ ನೋಡೋಣ ಏನಾಗುತ್ತೆ ಅಂತ. ಸೊ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಗೈಸ್. ನಾನು ಫುಲ್ಲು ಲೈಕ್ ಎಕ್ಸೈಟಲ್ಲಿದ್ದೀನಿ, ಹೆಂಗಿರುತ್ತೆ, ಏನಾಗುತ್ತೆ, ಎಷ್ಟು ಜನ ಬರ್ತಾರೆ, ಯಾವ ಥರ ಅಂತಲ್ಲ. ಬಿಕಾಸ್ ನಾನು ಹೋಗಿಲ್ಲ ಅಂತಲ್ಲ, ಈ ಥರ ರೂಮ್ ಮೀಟಿಗೆಲ್ಲ ನಾನು ಕಮ್ಮಿ ಹೋಗೋದು. ಅಂದರೆ ಲೈಕ್ ಬೈಕರ್ಸ್ ಮೀಟಿಗೆಲ್ಲ ನಾವು ಕಮ್ಮಿ ಹೋಗ್ತೀವಿ. ಸೊ ಗೈಸ್, ಹೆಂಗೋ ಸ್ವಲ್ಪ ದೂರ ಬಂದ್ವಿ. ಇನ್ನು ಗೊತ್ತಿಲ್ಲ ಎಷ್ಟು ಅಂತ. ಗುಡ್ಗುಡ್ ಅಂತ ಐತೆ ಗೈಸ್. ಗೊತ್ತಿಲ್ಲ ಏನು ಮಾಡೋದು ಅಂತ. ಇನ್ನು ಎಷ್ಟು ದೂರ ಇದೆ ಅಂತ ಐಡಿಯಾನೇ ಇಲ್ಲದೆ ಇರೋಳು ನಾನು. ಇವರಿಗೆಲ್ಲ ಗೊತ್ತು ಇನ್ನು ಹಿಂಗೆ ಎಷ್ಟು ದೂರ ಅಂತ. ಅವ್ನು ಸಮಾಧಾನ ಇರುತ್ತೆ. ಇನ್ನು ಇಷ್ಟು ಹೋದ್ರಾಯ್ತು ನಂದು. ಗೈಸ್, 2-3 ಸಲ ಈಗ ಉಳಿಸ್ಕೊಂಡು 2-3 ಸಲ ಈಗ ಉಳಿಸ್ಕೊಂಡು ಬಂದಿದ್ದೀವಿ. ಗೊತ್ತಿಲ್ಲ ಏನು ಅಂತ. ಬಟ್ ಫುಲ್ ಭಯ ಆಗ್ತಿದೆ. ಇನ್ನು ಎಷ್ಟು ದೂರ ಇದೆಯೋ ಗೊತ್ತಿಲ್ಲ. ಬಟ್ ಏನು ಮಾಡ್ತಾವ್ ಅವನು? ಇಲ್ಲಿಂದನೇ ತಗೊಳ್ಳೋದು, ಅದರಲ್ಲೂ ಮತ್ತೆ ಬರ್ತವನೆ ಹಿಂದೆ.
guys, we are finally. ಹಾಯ್ ತಿನ್ನಿ ತಂಪಲಲ್ಲಿ ಹಾಕ್ಬೇಕು ನಂಗೆ ಇವಳನ್ನ. ಏಯ್ ಪಿಕಾಚು ಬಿದ್ದೋಯ್ತು ಮುಂದಾ. ಈ ಚಿಕ್ಕು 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 ನಾವು ಎಂಟರ್ ಆಗಿದ್ದೀವಿ JK ಗಾರ್ಡನ್ ಅಂತ ಒಂದು ಪ್ಲೇಸ್ಗೆ. ಸೊ ಇಲ್ಲಿದೆ ಸೋ ಮೆನಿ ಬೈಕ್ಸ್ ಇದೆ ಇಲ್ಲಿ. ನೀವು ನೋಡ್ಬೋದು ಅಲ್ಲಿ ಫುಲ್ಲು ನಿಲ್ಸಿದ್ದೀವಿ. ನಮ್ಮದು R3 ಅಲ್ಲಿದೆ ಅಲ್ಲಿ ಮಾಡ್ಕೊಂಡು ಪೊಲೀಸ್ ಇವರಿಂದ ತಪ್ಸ್ಕೊಂಡು ಬಂದಿದ್ದೀವಿ ನಾವು. ಅದರಲ್ಲೂ ನಂದು ಹರ್ಷಂದು ಗಾಡಿ ಹೆವಿ ಲೌಡ್ ಇತ್ತು. ಆಮೇಲೆ ವೆರೈಟೀಸ್ ಆಫ್ ಗಾಡಿ ಇದೆ. ಸೊ ಎಮ್ ಟಿ ಗ್ರೂಪೇ ಬಂದಂಗಿದೆ ಅಲ್ಲಿ ನೋಡು, ಫುಲ್ MT ಗ್ರೂಪೇ ಬಂದಿದೆ ಅನ್ಸುತ್ತೆ. ಆ್ಯಂಡ್ ಯಸ್ ಗೈಸ್ ಒಳಗೆ ಬಂದಿದ್ದೀವಿ ಅಷ್ಟೇ. ರೈಡರ್ಸ್ ಎಲ್ಲ ಒಳಗಿದ್ದಾರೆ ಅನ್ಸುತ್ತೆ. ಸೊ ಒಳಗೆ ಹೋಗೋಣ ನೋಡೋಣ. ಈ ಥರ ಈವೆಂಟ್ಸ್ ಆಲ್ಮೋಸ್ಟ್ ಕ್ರೇಜಿ ಆಗಿರುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ ಎಲ್ಲ ಮಾಡಿ ಬಂದು ನಾವು ಇಲ್ಲಿ ನಿಂತಿದ್ದೀವಿ. ಇಲ್ಲಿ ಟ್ರ್ಯಾಕ್ ರೇಸ್ ಆಗ್ತಿದೆ, ಕೂತ್ಕೊಳ್ಳೋಕೆ ಜಾಗಿಲ್ಲ. ಇಲ್ಲಿದ್ದಾನೆ ಹರ್ಷ. ಸೊ ಮೋಹನ್ ಎಲ್ಲ ಅಲ್ಲಿ ಫ್ಯಾನ್ ಬಾಯ್ಸ್ನೆಲ್ಲ ಮೀಟ್ ಆಗ್ತಾ ಇದ್ದಾರೆ. ನಾವಿದ್ದು ಟ್ರ್ಯಾಕ್ ರೇಸ್ನಲ್ಲ ಮಡ್ ರೇಸ್ ನೋಡೋಕೆ ನಿಂತಿದ್ದೀವಿ. ನಾವ್ ಹೇಳಿಲ್ವ ಗಾಯ್ಸ್ 220ನೇ ವಿನ್ ಆಗೋದು. So guys, finally time complete ಆಗಿದೆ. CB3 quickly on stage please. 5 only please. 5 ಎಲ್ಲ ಆಗ್ತದೆ. ಕೇಳಿಸಲ್ಲ ಅನ್ಸುತ್ತೆ. ಇಲ್ಲಿದೆ ಅವ್ರದ್ದು KTM appreciation to all the clubs. ಇಲ್ಲಿ ಹೋದ್ರೆ ನಮ್ದೆಲ್ಲ ಹೋಗ್ಬಿಡುತ್ತೆ ಈಗ. We are biking towards Bengaluru. ಹೊರಡೋಣ ಬಿಕಾಸ್ ತುಂಬ ನಾಯ್ಸ್ ಇದೆ. ಗೈಸ್ ಫೈನಲ್ ಈವೆಂಟ್ ಮುಗ್ದಿದೆ. ಸೊ ಇಲ್ಲಿದೆ CBR GSX R3 6R R3 ಸ್ವಾತಿದು ಹಿಮಾಲಯ. ನಾವು ಇಷ್ಟು ಜನ ತೆಗಿತಾ ಇದ್ದೀವಿ. ಸೊ ತೆಗೆದ್ರೆ ಹೆವಿ ಕ್ರೇಜಿ. ನೋಡೋಣ ಇಲ್ಲಿಂದ ಹೊರಗಡೆ ಹೋಗ್ಬಿಟ್ಟು ನೋಡೋಣ. ಇಲ್ಲಿ ಹೆವಿ ನಾಯ್ಸ್ ಇದೆ. ಸೊ ಈಸ್ ಮೈ ನ್ಯೂ ರೈಡಿಂಗ್ ಪಾರ್ಟ್ನರ್. So riders, ಏನು ಪ್ಲಾನ್ಸ್ ಈಗ? thank you. Please exit from the other side. Bye bye. Bye. Bye, XP. Bye, See you right gonna catch up again. Yes. Hey, bye. So riders, ಬಾಯ್. ನಾನು ಸಾಕ್ಷಿ. ಸಾಕ್ಷಿ ಅಂದ್ರ ಇರು. ಕಮ್
ಗಾಡಿನೂ ಸಾಲಾಗಿ ನಿಲ್ಸಿದ್ದೀವಿ. RC NS 400, ಹಿಮಾಲಯನ್ GSX R3, ಇದು 6R, CBR. We are going ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಹರ್ಷ ಮನೆಗೆ ಹೋಗ್ಬಿಟ್ರೆ ನಾವು ಹೋಗ್ತಾ ಇದ್ದೀವಿ. ಬಟ್ ಸೌಂಡ್ ಸ್ವಲ್ಪ ಲೌಡ್ ಆಗಿರೋದ್ರಿಂದ ಮೇನ್ ರೋಡಿಂದೆಲ್ಲ ಬಂದ್ವಿ. ಈಗ ನಿಯರ್ ಟು ವರ್ಷ ಹೌಸ್ ಓನ್ಲಿ. ಮೈಸೂರು ರೋಡಿಂದ ಬಂದಿಲ್ಲ, ಈಗ ಒಳಗಿಂದ ಬಂದ್ವಿ. ಸೊ ಅಲ್ಲಿಂದ ಬಂದರೆ ಟ್ರಾಫಿಕ್ಕು ಜಾಸ್ತಿ, ಪೊಲೀಸು ಜಾಸ್ತಿ. ಇಲ್ಲಿಂದ ಏನು ಭಯ ಇಲ್ಲ ಗೈಸ್. ಸೊ ಡೋಂಟ್ ವರಿ, ನಾವು ಇದೊಂದು ಈವೆಂಟಿಗೆ ಹಾಕಿದ್ದಷ್ಟೇ, ಅದಾದಮೇಲೆ ತೆಗೆಸ್ಬಿಡ್ತೀವಿ. ಸೊ ಇವನು ಒಂದರಲ್ಲಿ ಸ್ಪೀಡ್ ಇರುತ್ತೆ, ಒಂದರಲ್ಲಿ ಸೌಂಡ್ ಇರುತ್ತೆ. ಅದೇ ಥರ ಲಾಸ್ಟ್ ವೀಡಿಯೋದಲ್ಲಿ